ನಿಮ್ ಮಗುವಿಗೆ ನೆಗಡಿ ಕಫನ, ಹಾಗಾದ್ರೆ ಔಷಧಕ್ಕೂ ಮುಂಚೆ ಒಂದ್ಸಾರಿ ಈ ಲವಂಗ ಮತ್ತೆ ತುಪ್ಪದ ಉಪಾಯ ನೋಡಿ. ಎಸ್, ಇದಕ್ಕೆ ಏನಿಲ್ಲ, ಜಸ್ಟ್ 1 ಸ್ಪೂನ್ ಅಷ್ಟು ಹಸುವಿನ ತುಪ್ಪ ತಗೊಳ್ಳಿ. ಅದನ್ನ ಲೋ ಫ್ಲೇಮ್ ಅಲ್ಲಿ ಇಟ್ಟು 1 ನಿಮಿಷ ಅಥವಾ 2 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸಿ, ಆ ಕಾಯುತ್ತಿರುವ ತುಪ್ಪದಲ್ಲಿ 1 2 ರಿಂದ 3 ಲವಂಗ ಹಾಕಿ. ಆ ಲವಂಗ ಆ ಬಿಸಿ ತುಪ್ಪದಲ್ಲಿ ಹಾಕೋದ್ರಿಂದ ಅದರಲ್ಲಿರುವ ಔಷಧಿ ಗುಣ ಆ ತುಪ್ಪದಲ್ಲಿ ಬಿಡುತ್ತೆ. ಇದನ್ನ 1 5 ರಿಂದ 10 ನಿಮಿಷಗಳ ಕಾಲ ಕೂಲ್ ಆಗಕ್ಕಂದ್ರೆ ಆರಕ್ ಬಿಡಿ. ಇದು ಆರಿದ ನೆಕ್ಸ್ಟ್ ಆ ಲವಂಗನ ತೆಗೆದು ನಿಮ್ ಮಗು ಕುಡಿಸಿ. ಅದು ಸ್ಪೆಷಲಿ ನಿಮ್ ಮಗು ನೈಟ್ ಮಲಗೋಕ್ಕಿಂತ ಮುಂಚೆ ಕೊಟ್ರೆ ನಿಮ್ ಮಗುವಿನ ಗಂಟಲಲ್ಲಿ ಆಗೋ ಕೆರೆತದಿಂದ ಆಯ್ತು, ಮತ್ತೆ ರಾತ್ರಿ ಒಣ ಕೆಮ್ಮು ಕಫದಿಂದ ನಿವಾರಣೆ ಸಿಗುತ್ತೆ. ಈ ರೆಮಿಡಿ ಬಂದ್ಬಿಟ್ಟು ನಿಮ್ ಮಗು ಏನಾದ್ರೂ 6 ತಿಂಗಳು ಮೇಲ್ಪಟ್ಟಿತ್ತು ಅಂತಂದ್ರೆ ಯೂಸ್ ಮಾಡಿದ್ರೆ ಒಳ್ಳೇದು.